ನನ್ನಪ್ಪ ಸ್ವಾಮಿಯೇ ಕರುಣಿಸಿ ಕಾಯೇ ನನ್ನಪ್ಪ ದೇವನೇ ಶ್ರೀ ಬಸವೇಶ್ವರ ನಾನಂಬಿ ಬಂದೆ ಶ್ರೀ ಬಸವೇಶ್ವರ ನಾನಂಬಿ ನಿಂತೆ ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿಯೇ ಕರುಣಿಸಿ ಕಾಯೇ ನನ್ನಪ್ಪ ದೇವನೇ ಶ್ರೀ ಬಸವೇಶ್ವರ ನಾನಂಬಿ ನಿಂತೆ ಆ ಪರಶಿವನ ನೀ ಪ್ರತಿರೂಪ ದರಿಯಲ್ಲಿ ಅವತರಿಸಿ ಬಂದ ದೇವನೇ ಆ ಪರಶಿವನ ನೀ ಪ್ರತಿರೂಪ ದರಿಯಲ್ಲಿ ಅವತರಿಸಿ ಬಂದ ದೇವನೇ ದುಷ್ಟರ ಶಿಕ್ಷಿಸು ಶಿಷ್ಟರು ರಕ್ಷಿಸು ಬಸವ ದೇವಾನೇ ಹಣ್ಣು ತಂದೆ ನಿನಗೆ ಹೂ ತಂದೆ ನಿನ ಕರುಣೆ ಹೂ ದೇವ ನಿನ ಕರುಣೆ ಹೂ ತಂದೆ ನಿನ ಕರುಣೆ ಶ್ರೀ ಬಸವೇಶ್ವರ ನಾನಂಬಿ ನಿಂತೆ ಶ್ರೀ ಬಸವೇಶ್ವರ ನಾನಂಬಿ ನಿಂತೆ ಆ ಪರಶಿವನ ಈ ಪ್ರತಿರೂಪ ದರಿಯಲ್ಲಿ ಅವತರಿಸಿ ಬಂದ ದೇವನೇ ಆ ಪರಶಿವನ ಈ ಪ್ರತಿರೂಪ ದರಿಯಲ್ಲಿ ಅವತರಿಸಿ ಬಂದ ದೇವನೇ ದುಷ್ಟರ ಶಿಕ್ಷಿಸು ಶಿಷ್ಟರು ರಕ್ಷಿಸು ಬಸವ ದೇವಾನೇ ಹೂವು ಹಣ್ಣು ತಂದೆ ನಿನಗೆ ಹೂ ತಂದೆ ನಿನ ಕರುಣೆ ಹೂ ದೇವ ನಿನ ಕರುಣೆ ಹೂ ತಂದೆ ನಿನ ಕರುಣೆ ಶ್ರೀ ಬಸವೇಶ್ವರ ನಾನಂಬಿ ಬಂದೆ ಶ್ರೀ ಬಸವೇಶ್ವರ ನಾನಂಬಿ ನಿಂತೆ ಕರುಣಿಸಿ ಕಾಯೇ ನನ್ನಪ್ಪ ದೇವನೇ ಕರುಣಿಸಿ ಕಾಯೇ ನನ್ನಪ್ಪ ಸ್ವಾಮಿಯೇ ಶ್ರೀ ಬಸವೇಶ್ವರ ನಾನಂಬಿ ನಿಂತೆ ಅಮ್ಮ ತಾಯಿ ಚಾಮುಂಡೇಶ್ವರಿ ನಿನ್ನನ್ನು ಹಾಡಿ ಹೊಗಳ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರು ಮಹಾಬೆಟ್ಟದ ಮೇಲೆ ಕುಳಿತುಕೊಂಡು ಕುಲುಕುಲ ನಗುತ್ತಿರುವ ನನ್ನ ಕುಲದೇವತೆ ನಿನಗೆ ಕೋಟಿ ಕೋಟಿ ನಮಸ್ಕಾರಗಳಮ್ಮ ಅಮ್ಮ ನನ್ನ ಪತಿ ನನ್ನ ಮೈದನರು ನಿನ್ನ ಹೆಸರಿನ ಮೇಲೆ ಉಸಿರಿಟ್ಟು ದುಡಿಯುವ ರೈತನಿಗೆ ಒಳ್ಳೆ ಹೆಸರು ಕೊಟ್ಟು ನಿನ್ನ ಹೆಸರು ಉಳಿಸಿಕೊಳ್ಳಮ್ಮ ಈ ರೈತನ ರಾಜ್ಯದಲ್ಲಿ ಓಹೋ ನಮ್ಮ ಮನೆಯಲ್ಲಿ ಇಷ್ಟೊಂದು ಪೂಜಾ ಕಾರ್ಯಕ್ರಮಗಳು ನಡೀತಿದೆಯಲ್ಲ ಹಾಂ ಕಾವೇರಿ ದಿನನಿತ್ಯ ಈ ದೇವರಿಗೆ ಆರತಿ ಎತ್ತಿ ಬೆಳಗಿದರೆ ಈ ರೈತನ ಕೂತು ತಪ್ಪಿಸಬಹುದೇ ಈ ನಿನ್ನ ದೇವತೆ ಸ್ವಾಮಿ ಏನಿದೆ ನಿಮ್ಮ ಮಾತಿನ ಅರ್ಥ ಅಂದ್ರೆ ಈ ತಾಯಿಯ ಮೇಲೆ ನಿಮಗೆ ಅಷ್ಟೊಂದು ಅಪನಂಬಿಕೆ ಅಪನಂಬಿಕೆ ಇಡಲೇಬೇಕು ಕಾವೇರಿ ಇಡಲೇಬೇಕು ಹೊಟ್ಟೆಗೆ ಹಿಟ್ಟಿಲ್ಲದೆ ಉರಿಯುವ ಕೆಟ್ಟ ಬಿಸಿಲಿನಲ್ಲಿ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುವ ಈ ರೈತನ ಸಂಕಟದ ಕೂ ಕೇಳಿ ಆ ಮೇಘರಾಜನ್ನು ಬರಮಾಡಿಕೊಳ್ಳುತ್ತಾಳ ಈ ನಿನ್ನ ದೇವತೆ ಇಲ್ಲ ಕಾವೇರಿ ಇಲ್ಲ ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಬ್ಬರದಿಂದ ಬೆಳೆ ಬೆಳೆಸಲೇಬೇಕೆಂದಾಗ ಮಳೆ ಇಲ್ಲದ ಒಣಗಿ ಹೋಗಿರುವ ಬೆಳೆಯನ್ನು ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಈ ರೈತರ ಸಾವು ತಡೆದು ನಿಲ್ಲಿಸುತ್ತಾಳ ಈ ನಿನ್ನ ದೇವತೆ ಇಲ್ಲ ಕಾವೇರಿ ಇಲ್ಲ
ಕಣ್ಮುಚ್ಚಿ ಕುಳಿತುಕೊಂಡಿರುವ ಈ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ, ಎಲ್ಲಿಂದ ಬರಬೇಕು? ಸ್ವಾಮಿ, ಯಾಕ್ರಿ ನಿಮ್ಮ ಬಾಯಿಂದ ಅಭಿಷೇಕದ ಮಾತು? ಸ್ವಾಮಿ, ಆ ತಾಯಿಯ ಬಗ್ಗೆ ಚುಚ್ಚ ಮಾತನಾಡಿದ್ರು ನಾವು ಹುಚ್ಚರಾಗೋದು ಸಂದೇಹವೇ ಇಲ್ಲ ಸ್ವಾಮಿ, ಸಂದೇಹವೇ ಇಲ್ಲ. ನೋಡಿ, ಮೊದಲು ಹಠ ಮಾಡದೆ ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊ ಬನ್ನಿ. ಆಯ್ತು ಕಣಿ, ಎಷ್ಟೇ ಆದರೂ ಈ ತಾಯಿಯ ಮಹಾಭಕ್ತದಲ್ಲವೇ ನೀನು? ನಿನ್ನಿಷ್ಟದಂತೆ ನೀ ಆಗಲಿ. ಆಯ್ತು, ಈ ತಾಯಿ ನಿನ್ನ ಆಟ ನೀ ಬಿಡ್ತೀಯ. ಈ ತಾಯಿಯನ್ನೇ ನಂಬಿ ನಡೆಯುವ ಈ ರೈತನ ಬಾಳನೋಕೆ ಸುಗಮವಾಗಿ ಸಾಗಲಿ. ಸ್ವಾಮಿ, ನೋಡಿ, ಈ ತಾಯಿಯನ್ನು ನಂಬಿಕೊಂಡು ನಾವು ನೋಡಿದರೆ ನಮ್ಮ ಬಹಳ ಬಂಗಾರ ಆಗೋದು ಖಂಡಿತ ಸ್ವಾಮಿ, ಖಂಡಿತ ಅಲ್ರಿ. ಬಾಳೆ ತೋಟಕ್ಕೆ ನೀರು ಹಾಯಿಸಿ ಬೇಗನೆ ಬರ್ತೀನಿ ಅಂತ ಹೇಳಿ ಹೋದವರು ಇಷ್ಟೇ ಲೇಟಿರಿ. ಏ ಮಳ್ಳಿ, ಇವತ್ತು ನಮ್ಮ ಗ್ರಾಮದಲ್ಲಿ ಬಸವೇಶ್ವರ ಜಾತ್ರೆ ಅಲ್ವಾ? ಅದಕ್ಕೆ ಹೊಲದಿಂದ ಬರುವಾಗ ಸ್ನೇಹಿತರೆಲ್ಲರೂ ಕೂಡಿ ಜಾತ್ರೆಯನ್ನು ಸುತ್ತಾಡಿಕೊಂಡು ಬಂದೆವು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಕಣೆ. ಏನ್ರಿ ಪತಿರಾಯರೇ, ಒಬ್ಬರೇ ಜಾತ್ರೆ ಮುಗಿಸ್ಕೊಂಡು ಬಂದಿದ್ದೀರಲ್ಲ, ಬರಬೇಕಾದ್ರೆ ನಂಗೆ ಏನಾದರೂ ತರಬೇಕು ಅಂತ ಅನಿಸ್ಲಿಲ್ಲೇನು ನಿಮಗೆ? ತಂದಿದ್ದೇನೆ ಕಾವೇರಿ, ನೀನು ಮರೆಯಲಾಗದಂತ ಒಂದು ಒಳ್ಳೆಯ ಗಿಫ್ಟನ್ನೇ ತಂದಿದ್ದೇನೆ. ಏನು, ನನಗೆ ನೀವು ಗಿಫ್ಟ್ ತಂದಿದ್ದೀರಾ? ಅದೇನು ಅಂತ ತೋರಿಸ್ಬಾರ್ದಾ ನನ್ನ ಪತಿರಾಯರೇ? ಹಾಗೆ ಕೊಡೋದಕ್ಕೆ ಬರೋದಿಲ್ಲ ನನ್ನ ರಾಣಿ. ನಿನ್ನೆರಡು ಕಣ್ಣುಗಳನ್ನು ಮುಚ್ಚಿಕೊಂಡು ನಿನ್ನ ಬಲಗೈ ನನ್ನ ಕೈಯಲ್ಲಿ ಕೊಟ್ಟರೆ ಮಾತ್ರ ನಾ ಅದನ್ನು ಕೊಡೋದು. ಆಯ್ತು ಪತಿ ದೇವರೇ, ನಿಮ್ಮ ಆಸೆ ಅಂತ ನಾನು ಕಣ್ಣು ಮುಚ್ಚಿಕೊಂಡು ನಿಲ್ತೇನೆ. ಅದೇನು ತಂದಿದ್ದೀರಾ ಕೊಟ್ಟು ಬಿಡಿ. ಹೋಗಿಯಪ್ಪ, ನಂಗೆ ನಾಚಿಕೆ ಆಗುತ್ತೆ. ಈ ಧರ್ಮರಾಜನ ಧರ್ಮಪತ್ನಿ ನೀನೇ ಆಗಿರುವಾಗ ಮತ್ತೇಕೆ ನಾಚಿಕೆ ಚಿನ್ನ? ನಾ ಕೊಟ್ಟ ಕಾಣಿಕೆಗೆ ಪ್ರತಿಯಾಗಿ ಒಂದು ಶ್ರೀಮುತ್ತಿನ ಹಾಡೊಂದನ್ನು ಹಾಡಬಾರದೆ? ಆಯ್ತು ಪತಿ ದೇವರೇ, ನಿಮ್ಮ ಆಸೆಯಂತೆ ಆಗಲಿ. ನನ್ನೊಲವೇ ನೀ ನನ್ನ ಚಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೀನಿ, ನನ್ನ ಉಸಿರಲಿ ಉಸಿರಾದೀನಿ, ನೀಡು ನೀಡು ಒಂದು ಮುತ್ತು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಹೋ ಗೆಳೆಯ ನನ್ನ ಒಡೆಯ, ಹೋ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಗಾದೀನಿ, ನನ್ನ ಉಸಿರಲಿ ಉಸಿರಾದೀನಿ, ನೀಡು ನೀಡು. ಪತಿರಾಯರೇ, ಒಂದು ಮುತ್ತು ಮುತ್ತ ಹೋಗ್ರಿ, ನಂಗೆ ನಾಚಿಕೆ ಆಗುತ್ತೆ ಕಣ್ರಿ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ನನ್ನೊಲವೇ ನಿಭಾ ನನ್ನ ಚಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡು ಚಿನ್ನ ಹೇಳು ರಾಜ. ಒಂದು ಚುಂಬನ ಚುಂಬನ ಏನ್ರಿ ಇಷ್ಟೊಂದು ವಯಸ್ಸಿಗೆ ನಿಮ್ಗೆ ಇನ್ನೂ ಮುದ್ದು ಬೇಕಾ? ಹೋಗ್ರಿ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಈ ಪ್ರೇಮದ ಕವಿ ಕಲ್ಪನೆ ನೀ ಬಂದು ಬಾಳೆಲ್ಲ ಬೆಳಕಾಯಿತು ಈ ಪ್ರೇಮದ ಕವಿ ಕಲ್ಪನೆ ನೀ ಬಂದು ಬಾಳೆಲ್ಲ ಬೆಳಕಾಯಿತು ನನ್ನೊಲವೇ ನಿಭಾ ನನ್ನ ಚಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು ಚಲುವೆ ಹೇಳು ಚೆಲ್ವಾ. ಈಗಲಾರದು ಅಂದ್ರೆ ಚುಂಬ ಕೊಡಬಾರದೆ. ಇಲ್ಲ ರೀ, ಕೊಡೋದಿಲ್ಲ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಶಿಲೆಗಳು ಸಂಗೀತವ ಹಾಡಿದೆ ಶಿಲೆಗಳು ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಅನುದಿನ ಅನುಕ್ಷಣ ಕುಣಿಯುತ್ತಲೇ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ ಕಾವೇರಿ ಮನೆಯಲ್ಲಿ ನನ್ನ ತಮ್ಮ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾನೆ? ಅಲ್ಲಿ ನೋಡಿ. ಕಾವೇರಿ ಏನಿದು ಈ ನಿನ್ನ ಕೋಗಿಲೆಯ ಕಂಠದಿಂದ ಹೊರಚಿಮ್ಮುವ ಈ ಹಾಡು? ಈ ಹಾಡಿನಲ್ಲಿ ನನ್ನನ್ನು ನಗಿಸುವ ಈ ನಿನ್ನ ನಗು, ಈ ನಿನ್ನ ನವಿಲಿನ ನರ್ತನೆಯನ್ನು ನೋಡುತ್ತಾ ನಿಂತರೆ ನನಗೆ ಹೇಗನಿಸುತ್ತೆ ಗೊತ್ತೇ? ಹಾ ಹಾ ಹಾ, ನನ್ನ ಮುದ್ದಿನ ಪತಿರಾಯರೇ, ಹೇಗೆ ಅನಿಸ್ತಾ ಇದೆ? ವಯಸ್ಸಾಗಿದೆ ಎಂಬುದನ್ನೇ ಮರೆತು ಮತ್ತೆ ಮತ್ತೆ ನಿನ್ನ ಕೈ ಹಿಡಿದು ಕುಣಿಯಬೇಕೆಂಬ ಆಸೆ ಕಣೆ ನನಗೆ. ಹೌದು ಪತಿರಾಯರೇ, ಈ ನಿಮ್ಮ ಆಸೆಗೆ ಏನು ಕಮ್ಮಿ ಇಲ್ಲ. ಅದೇನು ಅಂತಾರಲ್ಲ, ಹುಂಜಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗೋದಿಲ್ಲಂತೆ. ಹಾಗಾಯ್ತು ನಮ್ಮ ಪತಿರಾಯರ ಆಸೆ. ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸೇ ವಯಸೇ ಮನಸೇ ವಯಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸೇ ವಯಸೇ ಮನಸೇ ವಯಸೇ ಕಲ್ಯಾಣ ವೈಭೂತ ನನ್ನ ನಿನ್ನ ಸಂಧಿವನ
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸಾರ ಮಾಂಗಲ್ಯ ನಾನಾಗುವೆ ಅರುಣೋದಯ ನವಕಿರಣೋದಯ ಈ ತನುವಲ್ಲಿ ತರುಣೋದಯ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಹೊಸ ಜೀವನ ನೀವೆ ಕಿಳಿಕಾನಿಗೆ ಪೂರ ತಂತಿಯಲ್ಲಿ ಶ್ರುತಿಯಂತೆಯೇ ಎದೆಯಲ್ಲಿ ನೆಲೆಯಾಗುವೆ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಮನಸೇರಿ ವಯಸ್ಸೇರಿ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ ಕಲ್ಯಾಣ ವೈಭೋಗ ನನ್ನ ನಿನ್ನ ಕಣ್ಣಿಗೆ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಕಾವೇರಿ, ಮನೆಯಲ್ಲಿ ನನ್ನ ತಮ್ಮ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾನೆ? ಅಲ್ಲಿ ನೋಡ್ರಿ, ನೆನ್ನೆ ಅಷ್ಟರಲ್ಲಿ ನನ್ನ ಮೈದ್ನ ಬಂದೇ ಬಿಟ್ಟ. ಅಣ್ಣ, ಅತ್ತಿಗೆ, ಏಕೆ ಇಷ್ಟೊತ್ತಾದ್ರೂ ನಾವು ಪೂಜೆ ಮುಗ್ದಿಲ್ಲವೇ? ಬಾರಪ್ಪ ಮೈದ್ರ, ಬಾ. ಈಗ ತಾನೇ ಆ ದೇವಿಯ ಪೂಜೆ ಮುಗೀತು. ಆ ದೇವಿಗೆ ನಮಸ್ಕರಿಸಿ ಪ್ರಸಾದ ಇಟ್ಕೋಬಾ ಮೈದನ. ತಮ್ಮ, ಇದೇನಿದು ನಿನ್ನ ಮೈ ತುಂಬ ಕೆಂಪು ಬಣ್ಣ? ಅಣ್ಣ, ಇಂದು ನಮ್ಮೂರ ಬಸವೇಶ್ವರ ಜಾತ್ರೆ ಅಲ್ವಾ? ಆ ಜಾತ್ರೆಯಲ್ಲಿ ಕಮಿಟಿಯವರು ಜೋಡತಿನ ಸ್ಪರ್ಧೆ ನಿಟ್ಟಿದ್ರು. ಆ ಸ್ಪರ್ಧೆಗೆ ನಮ್ಮ ಎತ್ತುಗಳನ್ನು ಕೂಡ ಬಿಟ್ಟಿದ್ದೆ, ಅದಕ್ಕೆ ಈ ಕೆಂಪು ಬಣ್ಣನ. ಏನು ಮಾತನಾಡುತ್ತಿರುವೆ ಗಜೇಂದ್ರ? ಕಲಿತವನಾಗಿ ನೀನೇಕೆ ನಮ್ಮ ಎತ್ತುಗಳನ್ನು ಷರತ್ತಿಗೆ ಬಿಟ್ಟೆ? ಅಣ್ಣ, ಏನು ಹೇಳುತ್ತಿರುವೆ ಅಣ್ಣ? ಯಾಕ್ರಿ ಮಾವ,
ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದೇನು? ಬಿಡಬಾರದಾಗಿತ್ತು ಸರೋಜ, ಬಿಡಬಾರದಾಗಿತ್ತು. ಏಕೆಂದರೆ ಪ್ರತಿ ವರ್ಷಕ್ಕೊಮ್ಮೆ ನಮ್ಮೂರ ಬಸವೇಶ್ವರ ಜಾತ್ರೆಯಲ್ಲಿ ಆ ನಂಜೇಗೌಡನ ಎತ್ತುಗಳು ಪ್ರಥಮ ಸ್ಥಾನದಲ್ಲಿ ಬರುತ್ತಿದ್ದವು. ಈಗ ನಮ್ಮ ಎತ್ತುಗಳು ಷರತ್ತಿನಲ್ಲಿ ಪ್ರಥಮ ಸ್ಥಾನ ಬಂದಿದ್ದಾವೆಂದರೆ ನಮ್ಮ ಮೇಲೆ ಕಂಡ ಕಾರುತ್ತಾ ನಮ್ಮ ಆ ಬಂಡಗೌಡ. ಅಣ್ಣ, ಏನು ಹೇಳ್ತೀವಿ ಅಣ್ಣ? ಕೆಂಡ ಕಾರುತ್ತಾನೆ ಎಂದು ಆ ಬಂಡಗೌಡನಿಗೆ ಹೆದರಿ ಮನೆಯಲ್ಲಿ ಕುಳಿತುಕೊಳ್ಳು ಎಂದು ಹೇಳ್ತೀವಿ ಅಣ್ಣ. ಅಣ್ಣ, ಬಾಣಂಗಳಲ್ಲಿ ಚುಮ್ಮಿಸುವ ಮಿಂಚು ಸಿಡಿಲುಗಳಂತೆ, ಉಕ್ಕಿ ಬರುವ ಸಮುದ್ರದ ಪ್ರವಾಹದಂತೆ, ಮದವೇರಿದ ಗಜದಂತೆ ಅರ್ಭಟಿಸುತ್ತ ಕೆಂಡ ಕಾರಲು ಬಂದ ಬಂಡಗೌಡನ ರುಂಡ ಹಾರಿಸುವ ಪುಂಡ ಹುಲಿ ಈ ನಿನ್ನ ತಮ್ಮ ಗಜೇಂದ್ರನ. ಮುಚ್ಚುಲಾಯಿ, ಹುಚ್ಚರಂತೆ ಮಾತನಾಡಬೇಡ. ನಮ್ಮಂತಹ ಬಡವರು ಬದುಕಬೇಕಾದರೆ ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ, ಶರಣಾಗಲೇಬೇಕು. ಏನು ಹೇಳ್ತೀವಿ ಅಣ್ಣ? ಶರಣಾಗಬೇಕು. ವಿಚಿತ್ರವಾಗಿದೆ ಈ ನಿನ್ನ ಮಾತಿನ ಶೈಲಿ. ಅನಕ್ಷರತೆ ಇದು ಶರಣಾಗಲಿಕ್ಕೆ ಏನು ಅನಕ್ಷರತೆ ಹೊಂದಿರುವ ನಾಡಲ್ಲ. ಅಕ್ಷರತೆ ಎಂಬ ಜ್ಞಾನ ಭಂಡಾರವನ್ನೇ ಹೊತ್ತು ನಿಂತ ನಾಡು. ಮೇಲು ಕೀಳು ಬಡವ ಬಲಿದ ನಿನ್ನದೇ ಸರ್ವ ಸಮಾನತೆ ಸಾರುವ ನಾಡು. ಒಣಕೆ ಓಬವ್ವ, ಕಿತ್ತೂರ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಸಿಂಧೂರ ಲಕ್ಷ್ಮಣ, ಸಂಗೊಳ್ಳಿ ರಾಯಣ್ಣರಂತ ವೀರಾದಿ ವೀರರು, ಸೂರರು, ಪುರುಷರು ಹುಟ್ಟಿ ಬೆಳೆದು ಮೆರೆದಂತ ನಾಡಿನೊಳಗ ಅಂತ ಬಂಡಗೌಡನಿಗೆ ಹೆದರಿ ಶರಣಾಗಬೇಕು ಎಂದು ಹೇಳ್ತೀವಲ್ಲಣ್ಣ. ಅಣ್ಣ, ಅಂತ ಬಂಡಗೌಡನ ರುಂಡ ಹಾರಿಸುವ ಪುಂಡ ಹುಲಿ ಈ ನಿನ್ನ ತಮ್ಮ ಗಜೇಂದ್ರಣ್ಣ. ನಿಜ ಇದೆ ಮಾವ, ನನ್ನ ಗಂಡ ಆಡುತ್ತಿರೋ ಮಾತು. ನನ್ನ ಗಂಡ ಅಂದ್ರೆ ಗಂಡುಗಲಿ ವೀರ ಪರಶುರಾಮ ಇದ್ದಂತೆ. ನನ್ನ ಗಂಡನನ್ನು ಎದುರು ಹಾಕುವ ಗಂಡು ಈ ಭೂಮಿಯಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ಸರೋಜ, ಯಾಕೆ ಬೇಕಮ್ಮ ಈ ಬಡವರಿಗೆ ಗರ್ವದ ಮಾತು? ನೋಡು ಮೈದನ, ಈ ರೀತಿ ಮಾತಾಡೋದು ಸರಿಯಲ್ಲಪ್ಪ, ಸರಿಯಲ್ಲ. ಸಮಾಧಾನದಿಂದ ಸಾಗಿದ್ರೆ ಈ ಬಡವನ ಬಾಳು ಸುಖವಾಗಿ ಸಾಗೋದು ತಂದ್ರ, ಸುಖವಾಗಿ ಸಾಗೋದು. ಗಜೇಂದ್ರ, ನಿಜವಿದೆ ತಮ್ಮ, ನಿನ್ನ ಅತ್ತಿಗೆ ಹೇಳುವ ಮಾತು ನಿಜವಿದೆ. ಅಣ್ಣ, ಅತ್ತಿಗೆ ಈ ನಿಮ್ಮ ಮಾತಿನ ಅರ್ಥವನ್ನು ತಿಳಿಯದೆ ವ್ಯರ್ಥವಾಗಿ ಮಾತನಾಡಿಬಿಟ್ಟೆ. ನನ್ನನ್ನು ಕ್ಷಮಿಸಿ ಬಿಡಿ ಅಣ್ಣ. ಯಾಕೆ ಚಿಕ್ಕಪ್ಪ, ಯಾರನ್ನು ಕ್ಷಮೆ ಕೇಳುತ್ತಾ ಇದ್ದೀಯ? ಕುಮಾರ, ತಪ್ಪು ಮಾತನಾಡಿದ್ದಕ್ಕಾಗಿ ಈ ನನ್ನನ್ನು ನಾನು ಕ್ಷಮೆ ಕೇಳುತ್ತಿದ್ದೇನೆ. ಬಾರಪ್ಪ ನನ್ನ ಮುದ್ದಿನ ಮಗನೇ. ನೋಡು, ದೊಡ್ಡವರ ವಿಷಯದಲ್ಲಿ ಸಣ್ಣವರಾಗಿ ತಲೆ ಹಾಕಬಾರ್ದು ಕಂದ. ನೀನು ಮೊದಲು ಶಾಲೆಗೆ ಹೋಗಪ್ಪ. ಅಮ್ಮ, ನಾನಿಂದು ಶಾಲೆಗೆ ಹೋಗುವುದಿಲ್ಲ, ಏಕೆಂದರೆ ಇಂದು ನಮ್ಮ ಊರಿನಲ್ಲಿ ಬಸವೇಶ್ವರ ಜಾತ್ರೆ ಇದೆ. ಬಿಡು ಕಾವೇರಿ, ಆ ಮಗನನ್ನ ಅಷ್ಟೊಂದು ಏಕೆ ಗೊಳ್ಕೋತಾ ಇದೆಯಾ? ಬಿಡು, ಇಂದು ಬಸವೇಶ್ವರ ಜಾತ್ರೆ ಇದೆ ಊರಲ್ಲಿ. ಅವನಿಷ್ಟದಂತೆ ಜಾತ್ರೆಯನ್ನೇ ಮಾಡಲಿ. ಹೋಗಪ್ಪ, ನಿನ್ನಿಷ್ಟದಂತೆ ಜಾತ್ರೆಯನ್ನೇ ಮಾಡು. ನೋಡಿ, ಎಲ್ಲರೂ ಜಾತ್ರೆ ಮಾಡೋ ಖುಷಿಯಲ್ಲಿ ಊಟನೇ ಮರ್ತಂತೆ ಕಾಣುತ್ತೆ. ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ. ಅತ್ತಿಗೆ, ಊಟ ಮಾಡುವುದಕ್ಕಿಂತ ಮುಂಚಿತವಾಗಿ ಈ ನಿಮ್ಮ ಬಾಯಿಂದ ಒಂದು ಸುಮಧುರವಾದ ಗೀತೆಯನ್ನು ಕೇಳಬೇಕೆಂಬುದೇ ನಮ್ಮೆಲ್ಲರ ಬಯಕೆ. ಆಯ್ತು ಮೈದನ, ನಿನ್ನ ಆಸೆ ಅಂತೆ ಆಗ್ಲಿ ಅಪ್ಪ. ಇರಬೇಕು ಇರಬೇಕು ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು. ಇರಬೇಕು ಇರಬೇಕು ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು. ಇರಬೇಕು
ಒಬ್ಬರನ್ನೊಬ್ಬರು ಅರಿತಿರಬೇಕು. ಮನಸ್ಸು ಮನಸ್ಸು ಬೆರೆತಿರಬೇಕು, ಒಬ್ಬರನ್ನೊಬ್ಬರು ಅರಿತಿರಬೇಕು. ಇರಬೇಕು ಇರಬೇಕು ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು, ಇರಬೇಕು. ಆ ಹೀಗಿರಬೇಕು. ಅತ್ತಿಗೆ ಎಂದರೆ ಹೀಗಿರಬೇಕು, ಸೋದರರೆಂದರೆ ಹೀಗಿರಬೇಕು. ಮಕ್ಕಳು ನಾವು ಹೇಗಿರಬೇಕು, ಮಕ್ಕಳು ನಾವು ಹೇಗಿರಬೇಕು, ಎಲ್ಲರೂ ಮೆಚ್ಚುವ ಹಾಗಿರಬೇಕು. ಇರಬೇಕು ಇರಬೇಕು ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು. ಇರಬೇಕು ಇರಬೇಕು. ಕಂಡವನಲ್ಲ ತಂದೆಯ ನೆನಪು ನನಗಿಲ್ಲ, ತಾಯಿಯ ನಾನು ಕಂಡವನಲ್ಲ ತಂದೆಯ ನೆನಪು ನನಗಿಲ್ಲ. ಏನು ಅನಾಥರಲ್ಲ, ಆದರೂ ಏನು ಅನಾಥರಲ್ಲ, ಎಂಥ ಭಾಗ್ಯ ಯಾರಿಗೂ ಇಲ್ಲ. ಇರಬೇಕು ಇರಬೇಕು ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು, ಇರಬೇಕು. ಹೀಗಿರಬೇಕು ಮನವೆಂದರೆ ಹೀಗಿರಬೇಕು. ಇರಬೇಕು ಇರಬೇಕು ಮನೆಯೆಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು. ಎಂದರೆ ಹೀಗಿರಬೇಕು, ಮನವೆಂದರೆ ಹೀಗಿರಬೇಕು. ಸ್ವಾಮಿ, ಸ್ವಾಮಿ, ನನ್ನ ಎದೆ ಯಾಕೋ ತುಂಬ ನೋಯ್ತಾ ಇದೆ ಸ್ವಾಮಿ, ತುಂಬಾನೇ ನೋಯ್ತಾ ಇದೆ. ಇದೇನಾಯಿತು ಕಾವೇರಿ ನಿನಗೆ? ನಾನೀಗಲೇ ಹೋಗಿ ಡಾಕ್ಟರ್ನನ್ನು ಕರೆದುಕೊಂಡು ಬರಲಿ? ಬೇಡ ಸ್ವಾಮಿ, ಬೇಡ. ನನ್ನ ಎದೆ ಯಾಕೋ ತುಂಬಾನೇ ಹೊಡ್ಕೊಂತ ಇದೆ ಸ್ವಾಮಿ. ನಾನು ಈ ಎದೆ ನೋಯಿಸೋದನ್ನು ನೋಡಿದರೆ ನಾನು ಬದುಕಲ್ಲ ಅನ್ಸುತ್ತೆ ಸ್ವಾಮಿ, ನಾನು ಬದುಕಲ್ಲ ಅನ್ಸುತ್ತೆ. ಅಮ್ಮ ಏನಾಯ್ತಮ್ಮ ನಿನಗೆ, ಏನಾಯ್ತು? ಕಂದ, ನನಗೇನು ಆಗೋದಿಲ್ಲಪ್ಪ ಕಂದ, ನನಗೇನು ಆಗೋದಿಲ್ಲ. ಸರೋಜ, ನನ್ನ ಮಗನನ್ನು ನಿನ್ನ ಮಗನ ಥರ ನೋಡ್ಕೋ ಜವಾಬ್ದಾರಿ ನಿನ್ನದಮ್ಮ, ನಿನ್ನದು ಅಮ್ಮ. ಅಕ್ಕ ನಿಮ್ಗೇನಾಗುದಿಲ್ಲ, ಸ್ವಲ್ಪ ಸಮಾಧಾನ ತೆಗೆದುಕೊಳ್ಳಿ. ಅಣ್ಣ, ಅತ್ತಿಗೆಯನ್ನು ಕರೆದುಕೊಂಡು ಯಾವುದಾದ್ರೂ ಒಂದು ಒಳ್ಳೆಯ ಆಸ್ಪತ್ರೆಗೆ ಹೋಗೋಣ ನಡೆಯಣ್ಣ. ಆಯ್ತಪ್ಪ, ನಾನೇ ಬಾಜು ಮನೆ ರಾಜುನನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರುತ್ತೇನೆ. ನೀವಿಬ್ಬರು ಮನೆ ಕಡೆ ಜೋಪಾನ. ನಡೆ ಕಾವೇರಿ, ಆಸ್ಪತ್ರೆಗೆ ಹೋಗೋಣ. ಅಮ್ಮ ನಾನೂ ಬರುತ್ತೇನೆ ನಿನ್ನ ಜೊತೆಗೆ. ಬೇಡ ಕಂದ, ಅವರು ಆಸ್ಪತ್ರೆಗೆ ಬನ್ನಿ. ರೀ, ನಾವಿಲ್ಲಿ ನಿಂತ್ರೆ ಮಗು ತುಂಬಾ ಹಠ ಮಾಡುತ್ತೆ. ಬನ್ನಿ ಒಳಗಡೆ. ಆಯ್ತು, ನಡಿ ಸರೋಜ, ಹೋಗೋಣ.